ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ನಾವು ಇವತ್ತು ವಾಷಿಂಗ್ ಮಿಷಿನ್ದು ಒಂದು ಮೋಟ್ರ್ ತೋರಿಸಿದ್ವಿ. ಆ ಹೊಸ ಮೋಟ್ರನ್ನ ಇವಾಗ ತಂದಿದ್ದೀವಿ. ಗೋದ್ರೇಜ್ ಕಂಪ್ನಿದು ತುಂಬ ಚೆನ್ನಾಗಿದೆ. ಒರಿಜಿನಲ್ ಇದು ಮೋಟ್ರು, ಪ್ಯೂರ್ ಕಾಪರು, ರೋಟ್ರು ಕೂಡ, ವೈಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಓಪನ್ ಮಾಡಿಬಿಟ್ಟು ಚೆಕ್ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ ಇದು ಯಾವ್ಯಾವ ಥರ ಇರುತ್ತೆ ಏನು ಅಂತ. ಬಾಕ್ಸ್ ಓಪನ್ ಮಾಡಿದ್ದೆ, ಮೋಟ್ರ್ ಯಾವ ಥರ ಇದೆ ಅಂತ. ಪ್ಯೂರ್ ಕಾಪರ್ ನೋಡ್ತಾ ಇರ್ಬೋದು. ಇದನ್ನು ಇವಾಗ ಚೆಕ್ ಮಾಡಿಬಿಟ್ಟು ನೋಡೋಣ ಬನ್ನಿ. ಕಲೆಕ್ಷನ್ದು ಇದರಲ್ಲೇ ಕೊಟ್ಟಿರ್ತಾರೆ, ಯಾವ್ಯಾವ ವೈರು ಯಾವುದು ಕೊಡಬೇಕು ಅಂತ. ಇದನ್ನು ನೋಡ್ಕೊಂಡು ನಾವು ಕಲೆಕ್ಷನ್ ಮಾಡ್ಕೋಬೇಕು ಅಂದರೆ, ಗೊತ್ತಾಗಿಲ್ಲ ಅಂದರೆ. ಇದಕ್ಕೆ ಇವಾಗ ಟೇಪ್ ಹಾಕೋಣ. ಕ್ಲಾಕ್ ಆಂಟಿ ಕ್ಲಾಕ್ ಯಾವ ಥರ ರನ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ನಾವು ಕೆಪಾಸಿಟರ್ನು ಫಿಟ್ ಮಾಡ್ಕೊಂಡಿದ್ವಿ. ಇದು ಕ್ಲಾಕ್ ಆಂಟಿ ಕ್ಲಾಕ್ ವೈರ್, ಇವೆರಡು ಎಲ್ಲೋ ಇರೋದು. ಇದು ಮೈನು, ಅದೇ ಥರ ಇದು ಟೈಮರ್ದು. ಇದು ಕ್ಲಾಕ್ ಆಂಟಿ ಕ್ಲಾಕ್ ಮಾಡುತ್ತೆ. ಇದು ಮೇನ್ ವೈರು. ಇವೆರಡರಲ್ಲಿ ಇವಾಗ ಮೇನ್ ವೈರ್ ತಗೊಂಡಿದ್ದೆ. ಇವಾಗ ಇದನ್ನು ರನ್ ಮಾಡಿ ಚೆಕ್ ಮಾಡೋಣ ಬನ್ನಿ ಯಾವ ಥರ ರನ್ ಆಗುತ್ತೆ ಅಂತ. ಕ್ಲಾಕ್ ಆಂಟಿ ಕ್ಲಾಕ್ ವೈಸ್ ಇದೇ ಥರ ಹೊಸ ವೀಡಿಯೋಗಳನ್ನ ನಾವು ಮಾಡ್ತಾಯಿರ್ತೀವಿ. ಇದೇ ಥರ ನೀವು ಸಪೋರ್ಟ್ ಮಾಡ್ತಾ ಇರ್ಬೇಕು ನಮಗೆ. ಕ್ಲಾಕ್ ಒಂದು ಸೈಡ್ ರೊಟೇಟ್ ಆಗ್ತಿದೆ, ಇವಾಗ ಇನ್ನೊಂದು ಸೈಡ್ ರೊಟೇಟ್ ಆಗುತ್ತೆ ನೋಡ್ರಿ. ನೋಡ್ತಾ ಇದ್ದೀರಲ್ಲ, ಎರಡು ಸೈಡು ರೊಟೇಟ್ ಆಗ್ತಾಯಿದೆ. ಅದು ನೋಡ್ತಾ ಇದ್ದೀರಲ್ಲ ಯಾವ ಥರ ಟೈಮರ್ ರನ್ ಆದಂಗೆ ಅದು ಕ್ಲಾಕ್ ಆಂಟಿ ಕ್ಲಾಕು ವೈಸ್ ರನ್ ಆಗ್ತಾಯಿದೆ. ಅದು ಇವಾಗ ಮೋಟ್ರು ನೋಡ್ತಾ ಇದ್ದೀರಲ್ಲ, ಕ್ಲಾಕ್ ಆಂಟಿ ಕ್ಲಾಕ್ ರನ್ ಆಗ್ತಾಯಿದೆ. ಇದೇ ಥರ ಹೊಸ ವೀಡಿಯೋಗಳನ್ನ ನಾವು ಮಾಡ್ತಾಯಿರ್ತೀವಿ. ಇದೇ ಥರ ನಿಮ್ಮ ಸಪೋರ್ಟ್ ನಮಗೆ ಸದಾಕಾಲ ಇರಬೇಕು. ನೋಡೋರಲ್ಲ, ಅದ್ರ ಕೆಪಾಸಿಟರ್ ಇದು, ಅದ್ರ ಟೈಮರ್ ಇದೆಲ್ಲ ಮನೆಯಲ್ಲಿ ಟ್ರೈ ಮಾಡೋಕೆ ಹೋಗಬೇಡಿ. ಇದು ಒಂದು ಮಾಹಿತಿ ಇರಲಿ ಅಂತ ಈ ವಿಡಿಯೋನ ಮಾಡ್ತಾ ಇರೋದಷ್ಟೇ. ಇದೆಲ್ಲ ಟ್ರೈ ಮಾಡೋಕೆ ಹೋದರೆ ಉಲ್ಟಾ ಏನಾದ್ರು ಕಲೆಕ್ಷನ್ ಕೊಟ್ಟರೆ ಮೋಟ್ರ್ ಸುಟ್ಟೋಗುತ್ತೆ. ಇಲ್ಲಾಂದರೆ ಈ ಟೈಮರ್ ಬರುತ್ತಲ್ಲ, ಈ ಟೈಮರ್ ಹೊರಟೋಗ್ಬಿಡುತ್ತೆ. ಆ ಕಾರಣ ಮನೆಯಲ್ಲಿ ಆದಷ್ಟು ಇದನ್ನೇನು ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಒಂದು ತಿಳ್ಕೊಳ್ಳಿ, ಒಂದು ಮಾಹಿತಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನ್ಯೂ ಕ್ರಿಯೇಟಿವಿಟಿ ವಿಡಿಯೋಗಳನ್ನ ನಾವು ಮಾಡ್ತಾಯಿರ್ತೀವಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.